ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ದೇಶಕ್ಕೆ ಮಾದರಿ ಗ್ರಾಮ ಪಂಚಾಯತಿ, ದೇಶದ ಮೊಟ್ಟ ಮೊದಲ ನಮ್ಮ ಮೆಡಿಕಲ್ಸ್ಗೆ ಚಾನಲ್. ನಮ್ಮ ದೇಶದ ಆಡಳಿತ ವ್ಯವಸ್ಥೆಗಳಲ್ಲಿ ಜನರು ವಿಶ್ವಾಸವನ್ನೇ ಕಳೆದುಕೊಂಡಿದ್ದಾರೆ. ಗ್ರಾಮ ಪಂಚಾಯತಿಯಿಂದ ಹಿಡಿದು ವಿಧಾನಸೌಧದವರೆಗೂ ಎಲ್ಲೆಲ್ಲೂ ಕೇಳಿ ಬರೋದು ಬರೀ ಹಗರಣಗಳೇ. ಗ್ರಾಮ ಪಂಚಾಯತಿ ಅಂದ್ರೆ ಕೇಳಬೇಕಾ, ಯಾವಾಗ್ಲೂ ಬರೀ ಸಮಸ್ಯೆಗಳೇ ಸದ್ದು ಮಾಡೋದು. ಆದ್ರೆ ಇಲ್ಲೊಂದು ಗ್ರಾಮ ಪಂಚಾಯತಿ ಇದೆ, ಇದು ಇಂದು ಸದ್ದು ಮಾಡಿದೆ. ಆದ್ರೆ ಹಗರಣ ಭ್ರಷ್ಟಾಚಾರದಿಂದಲ್ಲ, ತನ್ನ ಕೆಲಸಗಳಿಂದ. ಏನಪ್ಪಾ ಅಂತ ಅಭಿವೃದ್ಧಿ ಅಂತೀರಾ ಈ ಸ್ಟೋರಿ ನೋಡಿ. ಹೀಗೆ ಅಲಂಕಾರಗೊಂಡಿರುವ ಕುಡಿಯುವ ನೀರಿನ ಘಟಕ, ಇಡೀ ಊರೆಲ್ಲ ರಾರಾಜಿಸುತ್ತಿರುವ ಸಿಸಿಟಿವಿ ಕ್ಯಾಮೆರಾಗಳು, ಅದ್ಭುತವಾದ ಮೆಡಿಕಲ್ ಸ್ಟೋರ್, ಇದೆಲ್ಲ ಯಾವುದೋ ಖಾಸಗಿ ನಿರ್ಮಿತ ಲೇಔಟ್ ಅನ್ಕೊಂಡ್ರಾ? ಖಂಡಿತ ಅಲ್ಲ. ಇದು ಸರ್ಕಾರದ ಯೋಜನೆಗಳಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಿರ್ಮಾಣ ಆಗಿರುವ ಯೋಜನೆಗಳು. ಅಂದ ಹಾಗೆ ಇದೆಲ್ಲ ಬಿಬಿಎಂಪಿ ವ್ಯಾಪ್ತಿಯಲ್ಲೂ ಇಲ್ಲ, ಬೆಂಗಳೂರು ಉತ್ತರ ತಾಲೂಕು ಯಲಂಕ ವ್ಯಾಪ್ತಿಯ ಜಾಲ ಹೋಬಳಿಯ ದೊಡ್ಡ ಜಾಲ ಗ್ರಾಮ ಪಂಚಾಯತಿಯಲ್ಲಿ ತಲೆ ಎತ್ತಿರುವ ಅಭಿವೃದ್ಧಿ. ಗ್ರಾಮ ಪಂಚಾಯತಿ ಮೊದಲಿಂದಲೂ ಸಹ ಬಹಳ ಉತ್ತಮವಾಗಿ ಕೆಲಸ ಮಾಡಿಕೊಂಡು ಅನೇಕ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸಹ ಪಡೆದುಕೊಂಡಿದೆ. ಹಾಲಿ ಮಹೇಶ್ ಅವರು ಅಧ್ಯಕ್ಷರಾಗಿ ಎಲ್ಲ ಸದಸ್ಯರ ಸಹಕಾರದಿಂದ ಇವತ್ತು ಒಂದು ಗ್ರಾಮ ಪಂಚಾಯತಿಯಿಂದಾನೇ ಕಡಿಮೆ ದರಕ್ಕೆ ಔಷಧಿಗಳು ಸಿಗತಕ್ಕಂಥ ಒಂದು ಅಂಗಡಿ ಮೆಡಿಕಲ್ ಸ್ಟೋರ್ ಅನ್ನು ಮಾಡಿದ್ದಾರೆ ಏರ್ಪೋರ್ಟ್ ರೋಡಲ್ಲಿ. ಹಾಗೆ ಅದೇ ಏರ್ಪೋರ್ಟ್ ರೋಡ್ನಲ್ಲಿ ಜನ ಓಡಾಡೋರಿಗೆ, ಟ್ಯಾಕ್ಸಿ ಆಟೋಗಳವ್ರಿಗೆ ಎಲ್ರಿಗೂ ಸಹ ಬರೀ 1 ರೂಪಾಯಿಗೆ 1 ಲೀಟರ್ ನೀರನ್ನು ಇಟ್ಕೊಳ್ತಕ್ಕಂಥ ಒಂದು RO ಪ್ಲ್ಯಾಂಟನ್ನು ಇನ್ಸ್ಟಾಲ್ ಮಾಡಿಸಿದ್ದಾರೆ. ಹಾಗೂ ಇವತ್ತು ನವರತ್ನಗ್ರಹಾರ ಗ್ರಾಮದಲ್ಲಿ ಸರ್ಕಾರದ ಅನುದಾನ ಮತ್ತು ಗ್ರಾಮ ಪಂಚಾಯಿತಿ ಅನುದಾನ ಎರಡೂ ಕೂಡಿಸಿ ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ ಅಂದರೆ UGD ವ್ಯವಸ್ಥೆಯನ್ನು ಸಹ ಕೈಗೆತ್ತಿಕೊಂಡಿದ್ದಾರೆ. ಸೊ ಈ ಗ್ರಾಮ ಪಂಚಾಯಿತಿ ಒಂದು ಮೊದಲಿನಿಂದಲೂ ಒಳ್ಳೆ ಕೆಲಸ ಮಾಡಿಕೊಂಡು ಬಂದಿರುವಂಥ ಹಿನ್ನೆಲೆ ಇದೆ. ಇವತ್ತೂ ಸಹ ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಇದೇ ಥರ ಬೇರೆ ಗ್ರಾಮ ಪಂಚಾಯಿತಿಗಳು ಸಹ ಸ್ವಂತ ಸಂಪನ್ಮೂಲ ಸ್ವಲ್ಪ ಅವರೂ ಕ್ರೋಢೀಕರಿಸಿ ಮುಂದೆ ಬಂದರೆ ಸರ್ಕಾರನೂ ಅವ್ರಿಗೆ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿ ಅನುದಾನವನ್ನು ಕೊಟ್ಟು ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನು ತೆಗೆದುಕೊಳ್ಬೋದು. ಆದರೆ ಬಹುತೇಕ ಪಂಚಾಯಿತಿಗಳು ಕೇವಲ ಸರ್ಕಾರದ ಮೇಲೆ ಅವಲಂಬಿಸ್ತಾ ಆಗೋದ್ರಿಂದ ನಿರೀಕ್ಷಿತ ಮಟ್ಟಕ್ಕೆ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದರಲ್ಲಿ ಸಾಧ್ಯ ಆಗೋದಿಲ್ಲ. ಪಂಚಾಯಿತಿಗಳು ಸಹ ಅವರೇ ಸ್ವಲ್ಪ ಸಂಪನ್ಮೂಲ ಕ್ರೋಢೀಕರಿಸಿ ಆವಾಗ ಸರ್ಕಾರದ ಜೊತೆ ಕೈಜೋಡಿಸಿದರೆ ಖಂಡಿತವಾಗಿ ಇನ್ನೂ ಒಳ್ಳೊಳ್ಳೆ ಗ್ರಾಮಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಳ್ಬೋದು. ಅದಕ್ಕೆ ದುರ್ಜಲ ಗ್ರಾಮ ಪಂಚಾಯಿತಿ ಒಂದು ಮಾದರಿ. ಈ ಪಂಚಾಯಿತಿಯನ್ನು ನೋಡಿ ಇತರೆ ಪಂಚಾಯಿತಿಗಳು ಸಹ ಈ ಮಾದರಿಯನ್ನು ಅನುಸರಿಸಿದೆ ಅಂತ ನಾನು ಆಶಿಸ್ತೇನೆ. CCTV ಅಳವಡಿಸಿ ಹೌದು, ಅದೇ ಥರ ಗ್ರಾಮದಲ್ಲಿ ಇವತ್ತು ಇದು ಏರ್ಪೋರ್ಟ್ ರೋಡ್ಗೆ ಹೊಂದಿಕೊಂಡಿರೋದ್ರಿಂದ ಮತ್ತು ಭಾಳ ಜನಸಂಖ್ಯೆ ಹಾಗೂ ಜನಸಂಚಾರ ಜಾಸ್ತಿ ಇರೋದ್ರಿಂದ ಗ್ರಾಮದಲ್ಲಿ ಸುರಕ್ಷತೆಯನ್ನು ಭದ್ರತೆ ಇರಬೇಕು ಅನ್ನೋ ಉದ್ದೇಶದಿಂದ CCTV ಕ್ಯಾಮ್ರಾವನ್ನು ಸಹ ಅಳವಡಿಸಿದ್ದಾರೆ. ಇದು ಒಂದು ರೀತಿ ಅಪರಾಧಗಳ ಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕೆ ಖಂಡಿತ ಸಹಕಾರ ಆಗುತ್ತೆ. ಸೊ ಇದರಿಂದ ಜನಗಳಿಗೂ ಭದ್ರತೆ ಹೆಚ್ಚುತ್ತೆ, ಅದು ಒಂದು ಒಳ್ಳೆಯ ಕೆಲಸವನ್ನು ಸಹ ಗ್ರಾಮ ಪಂಚಾಯತಿಗಳು ಮಾಡಿದ್ದಾರೆ. ಇಡೀ ಗ್ರಾಮ ಪಂಚಾಯತಿ CCTV ಕಗ್ಗಾವಿನಲ್ಲಿದ್ದು ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಉಚಿತ ವೈಫೈ ವ್ಯವಸ್ಥೆ ಜೊತೆಗೆ ಸ್ಥಳೀಯರ ಅನುಕೂಲಕ್ಕಾಗಿ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಗ್ರಾಮ ಪಂಚಾಯತಿ ವತಿಯಿಂದ ನಿರ್ಮಾಣ ಆಗಿರುವ ಮೆಡಿಕಲ್ ಸ್ಟೋರ್ನಲ್ಲಿ ಕಾರ್ಖಾನೆ ದರದಲ್ಲಿ ನೇರವಾಗಿ ಯಾವುದೇ ಲಾಭಕ್ಕೆ ಆಸೆ ಪಡದೆ ಸಾಮಾನ್ಯ ಜನರಿಗೆ 20-40% ರಿಯಾಯಿತಿ ದರದಲ್ಲಿ ಔಷಧಿಗಳನ್ನು ಮಾರಾಟ ಮಾಡಲು ಈ ಮಳಿಗೆ ತೆರೆದಿರುವುದಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಹೇಶ್ ಎಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಈ ದಿನ ದೊಡ್ಡಜಾಲ ಗ್ರಾಮ ಪಂಚಾಯತಿ ಒಂದು ಜನೌಷಧಿ ರೀತಿಯಲ್ಲಿ ಒಂದು ನಮ್ಮ ಮೆಡಿಕಲ್ಸ್ ಅಂತ ಒಂದು ಮೆಡಿಕಲ್ ಔಷಧಿಯ ಪಂಚಾಯತಿ ವತಿಯಿಂದ ತೆರೆದಿದ್ದೀರಿ. ಇದು ಸಂಪೂರ್ಣವಾಗಿ ಪಂಚಾಯತಿನೇ ನಿರ್ವಹಿಸ್ತಿದೆ. ಇದರಲ್ಲಿ 20%-40% ಅಷ್ಟು ಮಾತ್ರೆಗಳು ರಿಯಾಯಿತಿ ದರದಲ್ಲಿ ಸಿಗುತ್ತೆ. ಇದರಿಂದ ಸಾಕಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಒಂದು ಜನೌಷಧಿ ರೀತಿಗಿಂತ ಎಲ್ಲ ಜನೌಷಧಿಯಲ್ಲಿ 141 ಕಂಪ್ನಿ ಬಿಟ್ಟು ಒಂದು ಎಕ್ಸ್ಟ್ರಾ ಅವ್ರು ಯಾರು ಮಾಡಲ್ಲ. ಇಲ್ಲಿ ನಾವು ಏನು ಮೆಡಿಕಲ್ ಸ್ಟೋರಲ್ಲಿ ಯಾವುದೇ ಕಂಪ್ನಿದಾಗಿರ್ಬೋದು
ಎಲ್ಲ ಕಂಪ್ನಿಗಳು ಮಾತ್ರೆಗಳು ಸಿಗುತ್ತೆ. ಅದೇ ರೀತಿಯಲ್ಲಿ ಏನು ಮೆಡಿಕಲ್ ಸ್ಟೋರ್ ಪ್ರೈವೇಟಲ್ಲಿ ಏನು ನಡೀತಾರೆ ಅದೇ ರೀತಿ ಇದು ಪಂಚಾಯಿತಿಯಲ್ಲಿ ನಡೆಸುವಂಥ ರೀತಿ. ಇದರಲ್ಲಿ ಯಾವುದೇ ಆದಾಯ ಎಲ್ಲ ನಷ್ಟ ಇಲ್ಲ. ಪಂಚಾಯಿತಿ ವತಿಯಿಂದನೇ ಕಾರ್ಯನಿರ್ವಹಿಸ್ತೀವಿ. ಸಾಕಷ್ಟು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಈ ಸುತ್ತಮುತ್ತಲಿನ ಒಂದು 15-20 ಗ್ರಾಮಸ್ಥರಿಗೆ ಊರಿನ ಗ್ರಾಮಸ್ಥರಿಗೆ ಉದ್ಯೋಗ ಕಲ್ಪಿಸುತ್ತಾರೆ. ಗಜ್ಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಇದೇ ಬಹುಶಃ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಯಾರೂ ತೆರೆದಿಲ್ಲ. ನಾವೊಂದು ಪ್ರಾಯೋಗಿಕವಾಗಿ ಒಂದು ತೆಗೆದಿದ್ದೀರಿ. ಇದಕ್ಕೆ ಜನ ಬೆಂಬಲ ಚೆನ್ನಾಗಿ ಸಿಗುತ್ತೆ ಅನ್ನೋ ಅಭಿಪ್ರಾಯ ನಮಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇಲ್ಲಿ ರೆಸ್ಪಾನ್ಸ್ ಬರುತ್ತೋ ಅದೇ ರೀತಿಯಲ್ಲಿ ಇನ್ನೂ ಮುಂದೆ ರೀತಿ ಇದನ್ನು ಇನ್ನೂ ಹೆಚ್ಚಿಸ್ಕೊಂಡಿರ್ತೀರಿ ಅಂತ ಹೇಳ್ತೀನಿ. ಹಿರಿಯ ಗ್ರಾಮ ಪಂಚಾಯಿತಿ ಕಳೆದ ವರ್ಷ ಕೇಂದ್ರ ಸಚಿವರ ತಂಡ ಭೇಟಿ ನೀಡಿ ಅಧ್ಯಯನ ನಡೆಸಿ ಪ್ರಶಸ್ತಿ ನೀಡಿತ್ತು. ಸತತ 3 ವರ್ಷ ಗಾಂಧಿ ಗ್ರಾಮ ಪುರಸ್ಕಾರ ಸೇರಿ 10 ಹಲವು ಪ್ರಶಸ್ತಿಗೆ ಭಾಜನವಾಗಿದ್ದು ಶ್ರದ್ಧೆ ಆದಾಗಿ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಮಾಡಿಕೊಂಡು ತನ್ನ ಆದಾಯದೊಂದಿಗೆ ನಿಷ್ಠೆಯಿಂದ ಸೇವೆ ಮಾಡಿ ದೇಶದಲ್ಲೇ ಮಾದರಿ ಗ್ರಾಮ ಪಂಚಾಯಿತಿ ನಿರ್ಮಾಣ ಮಾಡಿರುವುದಕ್ಕೆ ಜನರು ಸಾಕಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜನಪ್ರತಿನಿಧಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವುದು ಈ ಗ್ರಾಮ ಪಂಚಾಯಿತಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹುರಾ.